ಈ ಮಂಗಗಳ ನಾಯಕ ತೆಗೆದುಕೊಂಡು ಒಂದನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡ್ಕೊಳ್ಳುತ್ತದೆ. ಅದೇ ರೀತಿ ಇತರ ಮಂಗಗಳು ಕೂಡ ಆ ಹಿರಿಯ ಮಂಗರನ್ನು ಅನುಕರಣೆ ಮಾಡುತ್ತದೆ. ಹೀಗೆ ತೆಗೆದುಕೊಂಡು ಡೈರೆಕ್ಟ್ ಆಗಿ ಆಲದ ಮರಕ್ಕೆ ಹೋಗ್ತದೆ. ಸ್ವಲ್ಪ ಸಮಯ ಕಳೆದ ಬಳಿಕ ಆ ಟೋಪಿ ವಾಲನಿಗೆ ಸಡನ್ ಆಗಿ ಎಚ್ಚರಾಗ್ತದೆ. ನೋಡುವಾಗ ತನ್ನ ಬಳಿ ಇದ್ದಂತಹ ಕಟ್ಟು ಕಾಣ್ತಾ ಇಲ್ಲ, ಟೋಪಿಯ ಕಟ್ಟು ಕಾಣ್ತಾ ಇಲ್ಲ, ಅದರಲ್ಲಿ ಇದ್ದಂಥ ಟೋಪಿಗಳು ಕಾಣ್ತಾ ಇಲ್ಲ. ಬಹಳಷ್ಟು ಆಶ್ಚರ್ಯಗೊಳ್ತಾನೆ, ಎಲ್ಲಿ ಹೋಯ್ತು ನನ್ನ ಟೋಪಿ ಅಂತ, ಟೋಪಿಯ ಕಟ್ಟು ಎಲ್ಲಿ ಹೋಯ್ತು ಅಂತ. ಸ್ವಲ್ಪ ಆಚೆಚೆ ವೀಕ್ಷಣೆ ಮಾಡಿದಾಗ ತಕ್ಷಣ ಅವನಿಗೆ ಮರದ ಮೇಲೆ ಕಣ್ಣು ಹೋಗ್ತದೆ. ಆಗ ಮಂಗಗಳ ಕೈಯಲ್ಲಿ, ಎಲ್ಲ ಮಂಗಗಳ ಕೈಯಲ್ಲಿ ಇವನ ಟೊಪ್ಪಿಯ ಗಂಟಿನ ಒಂದೊಂದು ಟೊಪ್ಪಿ ಒಂದೊಂದು ಮಂಗನ ಕೈಯಲ್ಲಿ ಇರ್ತದೆ. ಬಹಳಷ್ಟು ಆಶ್ಚರ್ಯ ಆಗ್ತದೆ, ಯಾವ ರೀತಿ ಈ ಟೊಪ್ಪಿಯನ್ನು ಹಿಂದಕ್ಕೆ ಪಡೆಯುವುದು, ನನ್ನ ಜೀವನದ ಆಧಾರದ ಇದು ಟೋಪಿಯ ಗಂಟು. ಇವತ್ತಿನ ಎಲ್ಲ ಟೋಪಿಗೆ ಹೋದರೆ ನನಗೆ ಮನೆಗೆ ಯಾವುದೇ ರೀತಿಯ ಸಾಮಗ್ರಿಗಳನ್ನು ಕೊಂಡೋಗಲಿಕ್ಕೆ ಸಮಯ, ಅದಕ್ಕೆ ವ್ಯವಸ್ಥೆ ಸಿಗಲಿಕ್ಕಿಲ್ಲ, ಏನು ಮಾಡೋದು ಅಂತ ಹೇಳಿ ಆಲೋಚನೆ ಮಾಡಿದಾಗ ತಕ್ಷಣ ಅವನಿಗೊಂದು ಐಡಿಯಾ ಫ್ಲ್ಯಾಶ್ ಆಗ್ತದೆ. ತನ್ನ ಕೈಯಲ್ಲಿ, ತನ್ನ ತಲೆಯಲ್ಲಿ ಒಂದು ಟೋಪಿ ಇತ್ತು. ಆಗ ಮಂಗಗಳ ಎದುರಿಗೆ ಹೋಗಿ ಸ್ವಲ್ಪ ನಿಂತುಕೊಂಡು ಒಂದು ಆ್ಯಕ್ಷನ್ ಮಾಡ್ತಾನೆ, ತನ್ನ ಟೋಪಿಯ ತಲೆಯಲ್ಲಿದ್ದಂತಹ ಟೋಪಿಯನ್ನು ತೆಗೆದು ಸ್ವಲ್ಪ ದೂರ ಬಿಸಾಡ್ತಾನೆ. ಆಗ ಏನು ಮಾಡ್ತದೆ, ಆ ಮಂಗಗಳು ಕೂಡ ಬಹಳಷ್ಟು ಕುತೂಹಲ ಆಗ್ತದೆ. ಮಂಗಗಳ ಹಿರಿಯ ನಾಯಕ ತಕ್ಷಣ ಈ ಟೋಪಿ ವಾಲ ಮಾಡಿದ ಅದೇ ಆ್ಯಕ್ಷನನ್ನು ಮಾಡ್ತದೆ, ಅದರ ಕೈಯಲ್ಲಿದ್ದಂತಹ ಟೋಪಿಯನ್ನು ಸಡನ್ ತೆಗೆದು ಕೆಳಗೆ ಬಿಸಾಡ್ತದೆ. ಅದೇ ರೀತಿ ಅದನ್ನು ಇತರ ಮಂಗಗಳು ಕೂಡ ರಿಪೀಟ್ ಮಾಡ್ತದೆ, ಅಥವಾ ಅದನ್ನು ನೋಡಿ ಅನುಕರಣೆ ಮಾಡ್ತದೆ, ಅವುಗಳು ಕೂಡ ಕೆಳಗೆ ಹೀಗೆ ಆ್ಯಕ್ಷನ್ ಮಾಡಿ ಬಿಸಾಡ್ತದೆ. ಆಗ ತಕ್ಷಣ ಟೋಪಿ ವಾಲ ಏನು ಮಾಡ್ತಾನೆ, ಸಿಕ್ಕಿದ್ದು ಅಜ್ಜಿ ಪುಣ್ಯ ಅಂತ ಹೇಳಿ ಬೇಗ ಬೇಗ ಅದನ್ನೆಲ್ಲ ಕಲೆಕ್ಟ್ ಮಾಡಿ ತನ್ನ ಬುಟ್ಟಿಯೊಳಗೆ ಸೇರಿಸ್ತಾನೆ, ಹೋಗ್ತಾನೆ. ಇದು ಒಂದಾನೊಂದು ಕಾಲದ ಟೋಪಿಯ ಕತೆ, ಸಾಧಾರಣವಾಗಿ ಕೇಳಿರ್ಬೋದು ನೀವು. ಈಗ ಅದರ ಮಾಡರ್ನ್ ನ್ಯೂ ಜನ್ರೇಷನ್ನ ಟೋಪಿಯ ಕತೆ ಹೇಗಿದೆ ಅಂತ ಹೇಳಿದರೆ, ಆ ರೀತಿ ಅದೇ ಹಲವು ವರ್ಷಗಳ ಬಳಿಕ ಹೊಸ 21st century ಟೋಪಿ ವಾಲ ಇದೇ ರೀತಿಯ ಒಂದು ಕಡೆ ಹೋಗ್ತಾ ಇರುವಾಗ, ಟೋಪಿಯ ಕಟ್ಟನ್ನು ಹಿಡ್ಕೊಂಡು ಹೋಗ್ತಾ ಇರುವಾಗ ಅವನಿಗೂ ಕೂಡ ಇದೇ ರೀತಿಯ ಒಂದು ಆಯಾಸ. ಅವನ ಅಜ್ಜ ಯಾವ ರೀತಿಯ ಆಯಾಸ ಹೊಂದಿದ್ನೋ ಅದೇ ರೀತಿಯ ಆಯಾಸ ಅಥವಾ ಬಳಲಿಕೆ ಅವನಿಗೆ ಉಂಟಾಗಿ ತಕ್ಷಣ ವಿಶ್ರಾಂತಿಯನ್ನು ಬಯಸ್ತಾನೆ. ಅವನಿಗೂ ಕೂಡ ಆಲದ ಮರ ಸಿಗ್ತದೆ. ಆ ಆಲದ ಮರದ ಅಡಿಯಲ್ಲಿ ಮಲಗುವಂತಹ ಒಂದು ವಿಶ್ರಾಂತಿಯನ್ನು ಪಡೆಯುವಂತಹ ವ್ಯವಸ್ಥೆಗೆ ಹೋಗ್ತಾನೆ. ಹಾಗೆ ಹೋಗಿ ಕಟ್ಟನ್ನು ಇಡ್ತಾನೆ. ಕಟ್ಟನ್ನು ಇಟ್ಟ ತಕ್ಷಣ ಅವನಿಗೆ ನಿದ್ರೆ ಬರ್ತದೆ. ಇದನ್ನು ಅಲ್ಲಿ ಕೂಡ ಮಂಗಗಳಿದ್ದವು, ಆ ಹಿಂದಿನ ಮಂಗಗಳ ಆ ಜನ್ರೇಷನ್ನ ನಂತರದ ಹೊಸ ನ್ಯೂ ಜನ್ರೇಷನ್ ಮಂಗಗಳು ಅಲ್ಲಿಗೂ ಕೂಡ ಬಂದಿದ್ದವು. ಆ ಮಂಗಗಳು ಕೂಡ ಇದನ್ನು ಅಬ್ಸರ್ವೇಷನ್ ಮಾಡ್ತದೆ, ಯಾವ ರೀತಿ ತಮ್ಮ ಅಜ್ಜಂದಿರು ಟೊಪ್ಪಿಯ ಗಂಟನ್ನು ಅಲ್ಲಿಂದ ಟೋಪಿ ವಾಳನಿಂದ ಕಿತ್ತುಕೊಂಡು ಹೋಗಿದ್ರು, ಅದೇ ರೀತಿ ಒಂದು ಪ್ರಯತ್ನಕ್ಕೆ ನ್ಯೂ ಜನ್ರೇಷನ್ ಮಂಗಗಳು ಕೂಡ ಆಲೋಚಿಸ್ತದೆ. ಅದರ ಕ್ಯಾಪ್ಟನ್ ಕೂಡ ಬರ್ತಾನೆ, ಬರ್ತದೆ ಮಂಗಗಳ ಕ್ಯಾಪ್ಟನ್ ಬಂದು ಆ ಗಂಟನ್ನು ಬಿಚ್ಚಿ ಅಲ್ಲಿದ್ದಂತಹ ಟೊಪ್ಪಿಯನ್ನು ತೆಗೆದುಕೊಂಡು ಹೋಗ್ತದೆ. ಅದರ ಹಿಂದೆ ಅದರ ಸಂತತಿಗಳು ಕೂಡ ಬರ್ತದೆ. ಈ ರೀತಿಯಾಗಿ ಎಲ್ಲ ಟೋಪಿಗಳು ಖಾಲಿಯಾಗ್ತದೆ. ಎದ್ದು ನೋಡುವಾಗ ಈ ಟೋಪಿ ವಾಲನ ಗಂಟಿನಲ್ಲೂ ಕೂಡ ಖಾಲಿಯಾಗಿರ್ತದೆ. ಆಗ ಈಗಿನ ಟೋಪಿ ವಾಲನಿಗೆ ತಕ್ಷಣ ನೋಡಿದಾಗ ಟೋಪಿಗಳು ಕಾಣ್ತಾ ಇಲ್ಲ, ಯಾವ ಐಡಿಯಾ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಹೇಗೆ ಪಡಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತಕ್ಷಣ ತನ್ನ ಅಜ್ಜ ಹೇಳಿದಂತಹ ಆ ಟೋಪಿಯ ಹಿಂದಿನ ಕಾಲದಲ್ಲಿ ಹಲವಾರು ವರ್ಷಗಳ ಹಿಂದೆ ಆ ಅಜ್ಜ ಯಾವಾಗ ತನ್ನ ಟೋಪಿಯನ್ನು ಹೀಗೆ ಕಳೆದುಕೊಂಡಿದ್ದನೋ ಆಗ ಮಾಡಿದಂಥ ತಂತ್ರ ಇವನಿಗೆ ನೆನಪು ಬರ್ತದೆ, ಅಜ್ಜ ಹೇಳಿದ್ದು. ಆಗ ತಕ್ಷಣ ಆ ಒಂದು ಪ್ರಯೋಗವನ್ನು ಪ್ರಯೋಗಿಸಲಿಕ್ಕೆ ಬೇಕಾಗಿ ಇಲ್ಲಿ ಈ ಟೋಪಿ ವಾಲ ಮುಂದಾಗ್ತಾನೆ. ಮುಂದಾದ ತಕ್ಷಣ ಆ ಒಂದು ಹೊಸ ಐಡಿಯಾವನ್ನು, ಅದೇ ಹಿಂದಿನ ಅಜ್ಜ ಹೇಳಿಕೊಟ್ಟಂಥ ಐಡಿಯಾವನ್ನು ಇಲ್ಲಿ ಕೂಡ ರಿಪೀಟ್ ಮಾಡ್ತಾನೆ. ಹೇಗೆ ಅಂತ ಹೇಳಿದರೆ, ತನ್ನ ಬಳಿ ಇದ್ದಂತಹ ಒಂದು ಏಕೈಕ ಟೋಪಿಯನ್ನು ತೆಗೆದು ಕೆಳಗೆ ಬಿಸಾಡ್ತಾನೆ. ಆದರೆ ಅಲ್ಲಿ ಇವನ ಐಡಿಯಾ ವರ್ಕೌಟ್ ಆಗುವುದಿಲ್ಲ. ಯಾಕೆಂತ ಹೇಳಿದರೆ, ಇವ ಅಜ್ಜನಿಂದ ಆ ಒಂದು ಐಡಿಯಾವನ್ನು ಮಾತ್ರ ಕಳೆದಿದ್ದಾನೆ. 21st century ಬೇಕಾದಂತಹ ನ್ಯೂ ಜನ್ರೇಷನ್ನ ಮಂಗಗಳನ್ನು ಯಾವ ರೀತಿ ಫೇಸ್ ಮಾಡಬೇಕು ಅನ್ನುವಂತಹ ಐಡಿಯಾವನ್ನು ಈ ಟೋಪಿ ವಾಲ ಕಲಿಯದ ಕಾರಣ ಆ
ಟೋಪಿವಾಲಲ್ಲಿ ಪರಾಜಯ ಹೊಂದಲಿಕ್ಕೆ ಆರಂಭ ಆಗ್ತದೆ, ಹೊಂದಲಿಕ್ಕೆ ಹೋಗ್ತಾನೆ. ಯಾಕೆಂತ ಹೇಳಿದರೆ ಆಗ ಅಲ್ಲಿದ್ದಂತಹ ಹೊಸ ಆ ನ್ಯೂ ಜನರೇಷನ್ನ ಮಂಗಗಳ ಕ್ಯಾಪ್ಟನ್ ಹೇಳ್ತದೆ, ನೀನು ಹಾಗೆ ಬಿಸಾಡಿದ್ದು ಸಾಕು. ಟೋಪಿವಾಲನಲ್ಲಿ ಹೇಳ್ತದೆ. ಇದೇ ರೀತಿ ನಮ್ಮ ಅಜ್ಜ ಕೂಡ ಒಂದು ಬಾರಿ, ನಮ್ಮ ಸಂತತಿಗಳು ಕೂಡ ಹಿಂದೊಮ್ಮೆ ಬಾರಿ ಈ ರೀತಿಯ ಒಂದು ಸಂದರ್ಭದಲ್ಲಿ ಟೋಪಿ ಸಿಕ್ಕಾಗ ನಮ್ಮ ಅಜ್ಜ ಮಂಗ, ಅಜ್ಜನಾದಂತಹ ಮಂಗ ಈ ರೀತಿಯ ಒಂದು ಟೋಪಿಯನ್ನು ಆ ಟೋಪಿ ವ್ಯಾಪಾರಿ ಮಾಡಿದ ರೀತಿಯಲ್ಲೇ ಆ ಆಕ್ಷನ್ ಮಾಡಿ ಇದ್ದ ಟೋಪಿಯನ್ನು ನಾವು ಕಳೆದುಕೊಂಡಿದ್ದೆವು. ನಮಗೆ ನಮ್ಮ ಅಜ್ಜ ಹೇಳಿದ್ದಾನೆ, ಅಥವಾ ಮಂಗಗಳ ಅಜ್ಜ ಹೇಳಿದ್ದಾನೆ, ನೀವು ಮುಂದೊಂದು ದಿವಸ ಈ ರೀತಿಯ ತಪ್ಪನ್ನು ಮಾಡಬೇಡಿ. ತಪ್ಪು ಮಾಡಿದರೆ ನಿಮಗೆ ಸಿಕ್ಕಂತಹ ಟೋಪಿ ನಿಮಗೆ ಮರಳಿ ಸಿಗಲಿಕ್ಕಿಲ್ಲ. ಆದ್ದರಿಂದ ನೀವು ಬಹಳಷ್ಟು ಎಚ್ಚರ ವಹಿಸಿ, ಅಂತಹ ಸಂದರ್ಭ ಸಿಕ್ಕಿದರೆ ಬುದ್ಧಿವಂತಿಕೆಯಿಂದ ಇರಬೇಕು. ಆದ್ದರಿಂದ ನೀನು ಬಿಸಾಡಿದ ಟೋಪಿ ನಿನಗೆ ಇರಲಿ, ನಮಗೆ ಸಿಕ್ಕಿದ ಟೋಪಿ ನಮಗೆ ಸಾಕು ಅಂತ ಹೇಳಿ ಆ ಮಂಗಗಳು ಯಾವುದೇ ಟೋಪಿಯನ್ನು ಅವನಿಗೆ ಹಿಂತಿರುಗಿಸುವುದಿಲ್ಲ ಎನ್ನುವಂಥ ಒಂದು ಸ್ವಾರಸ್ಯಕರವಾದಂಥ ಒಂದು ಕತೆ, ಒಂದು ಕಾಲ್ಪನಿಕವಾದಂಥ ಒಂದು ಕತೆ. ಇದರಲ್ಲಿ ನಮಗೆ ಅರ್ಥವಾಗುವುದೇನು ಅಂದರೆ, ಇನ್ಶಾ ಅಲ್ಲಾ ನಾವು ಕೂಡ ಇನ್ನು ಆಧುನಿಕವಾದಂತಹ ಟಚ್ಅಪ್ಗಳಿಗೆ, ಆಧುನಿಕವಾದಂತಹ ನ್ಯೂ ಜನರೇಷನ್ಗಳ ಮುಂದೆ ಬೇಕಾದ ರೀತಿಯಲ್ಲಿ ನಮ್ಮ ಸಂಘಟನೆಯ ಪ್ರಬೋಧನೆಯನ್ನು ತಲುಪಿಸುವಲ್ಲಿ ವಿಫಲವಾದರೆ, ಆಕರ್ಷಿಸುವಲ್ಲಿ ವಿಫಲವಾದರೆ, ಇನ್ಶಾ ಅಲ್ಲಾ ನಮಗೆ ಬಹಳಷ್ಟು ನಷ್ಟ ಕಾಡ್ಬೋದು. ಆದ್ದರಿಂದ ಪ್ರೀತಿಯ ಕಾರ್ಯಕರ್ತರೊಳ್ಳಿಗೆ ಹೇಳಲಿಕ್ಕಿರೋದು, ಎಲ್ಲ ಒಳ್ಳೊಳ್ಳೆಯ ಇಸ್ಲಾಮಿ ಸಂಸ್ಕೃತಿ ಒಳಗಿನ ತಂತ್ರಗಾರಿಕೆಯನ್ನು ಬಳಸಿಕೊಂಡು ಇನ್ಶಾ ಅಲ್ಲಾ ನಮ್ಮ ಸಂಘಟನಾ ಕಾರ್ಯಚಟುವಟಿಕೆಯನ್ನು ಬಲಿಷ್ಠಗೊಳಿಸಬೇಕು. ಆಧುನಿಕವಾಗಿ ಹೊಸ ಹೊಸ ಐಡಿಯಾಗಳೊಂದಿಗೆ ಸಂಘಟನೆಯನ್ನು ಜನಸಾಮಾನ್ಯರ ಮಧ್ಯಕ್ಕೆ ತಲುಪಿಸಬೇಕು, ಹೊಸ ತಂತ್ರಗಾರಿಕೆಗಳನ್ನು ರೂಪಿಸಬೇಕು ಅಂತ ಹೇಳುತ್ತಾ ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್ ಎನ್ನುವಂತಹ ಪವಿತ್ರವಾದ ಕುರ್ಆನ್ನ ವಚನಗಳೊಂದಿಗೆ ಈ ಒಂದು ಸುಂದರವಾದ ಕ್ಯಾಂಪನ್ನು ಉದ್ಘಾಟಿಸುತ್ತಾ ಅವಕಾಶವನ್ನು ಮಾಡಿಕೊಟ್ಟ ಜಿಲ್ಲಾ ಸಮಿತಿಗೂ, ಇದಕ್ಕಾಗಿ ದುಡಿದ ಎಲ್ಲರಿಗೂ ಎಲ್ಲರನ್ನು ಅಭಿನಂದಿಸ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಹುಮಾನ್ಯರಾದ ಸಾದಿಕ್ ಮಾಸ್ಟರ್ ಅವರಿಗೆ ಧನ್ಯವಾದಗಳು. ಇದೀಗ ನಮ್ಮೊಂದಿಗೆ ಪ್ರತಿಜ್ಞಾಬೋಧ ಮಾಡಲು ಸಫಾನ್ ಸಕಾಫಿ